ಪಟ್ಟಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಆರ್ಎಸ್ಎಸ್ ಶತಾಬ್ದಿ ಪ್ರಯುಕ್ತ ಹಮ್ಮಿಕೊಂಡಿದ್ದ ಸಾವಿರಾರು ಸಂಖ್ಯೆ ಗಣವೇಷಧಾರಿಗಳಿಂದ ಶತಾಬ್ದಿ ಪಥಸಂಚಲನ ವರುಣನ ಅಬ್ಬರದ ನಡುವೆಯೂ ಅತ್ಯಂತ ಶಿಸ್ತುಬದ್ಧವಾಗಿ ಯಶಸ್ವಿಯಾಗಿ ನಡೆದು ಎಲ್ಲರ ಗಮನ ಸೆಳೆಯಿತು. ಭಾರತದ ಅತಿದೊಡ್ಡ ಸಾಮಾಜಿಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100ನೇ ವರ್ಷಕ್ಕೆ ಕಾಲಿಟ್ಟಿದೆ. ನಮ್ಮ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರಲ್ಲಿ ರಾಷ್ಟ್ರಪ್ರಜ್ಞೆ ಮತ್ತು ರಾಷ್ಟ್ರಭಾವ ಜಾಗೃತಗೊಳಿಸುವ ಕೆಲಸ ಶುರು ಮಾಡಿದ ಆರ್ಎಸ್ಎಸ್ ಇಂದಿಗೂ ಸಮಾಜ ವ್ಯಾಪ್ತಿಯಾಗಿ ತನ್ನ ಕಾಯಕ ಮಾಡುತ್ತಲೇ ಇದೆ. ಸ್ವಯಂ ಸೇವಕರ ನೆಚ್ಚಿನ ಸಂಘಕ್ಕೆ ಶತಾಬ್ದಿಯ ಸಂಭ್ರಮ ಆಗಿದ್ದರಿಂದ ದೇಶದೆಲ್ಲೆಡೆ ಹಲವಾರು ರೀತಿಯ ರಾಷ್ಟ್ರಭಕ್ತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ಅಂತೆಯೇ ಹೊನ್ನಾವರದಲ್ಲಿಯೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಆರ್ಎಸ್ಎಸ್ ಶತಾಬ್ದಿ ಪ್ರಯುಕ್ತ ಪಥಸಂಚಲನ ನಡೆಸಲಾಯಿತು. ಪ್ರೌಢಶಾಲಾ ಮೈದಾನದಿಂದ ಪಥಸಂಚಲನ ಆರಂಭವಾಯಿತು. ಸಾರ್ವಜನಿಕರು ಪಥಸಂಚಲನ ಸಾಗುವ ಮಾರ್ಗ ಅಲ್ಲಲ್ಲಿ ನಿಂತು ಭಗವಧ್ವಜಕ್ಕೆ ಗಣವೇಷಧಾರಿಗಳಿಗೆ ಪುಷ್ಪವೃಷ್ಟಿಗೈದರು. ಚಿಕ್ಕ ಮಕ್ಕಳಿಗೆ ಮಹಾಪುರುಷರ ವೀರ ವನಿತೆಯರ ವೇಷ ಧರಿಸಿ ಕರೆತಂದಿರುವುದು ವಿಶೇಷ ಆಕರ್ಷಣೆಯಾಗಿ ಕಂಡುಬಂತು. ಸಂಚಲನ ಸಾಗುವ ಮಾರ್ಗದಲ್ಲಿ ಸಿಗುವ ಮನೆ ಅಂಗಡಿಯವರು ಅಲ್ಲಿನ ರಸ್ತೆಯಲ್ಲಿ ರಂಗೋಲಿ ಬಿಡಿಸಿ ತಳಿರು ತೋರಣ ಕಟ್ಟಿ ಸಿಂಗರಿಸಿದ್ದರು. ಜೆಸಿಬಿ ಮೂಲಕ ಪುಷ್ಪಾರ್ಚನೆ ನಡೆಸಿರುವುದು ವಿಶೇಷವಾಗಿತ್ತು. ಎಡಬಿಡದೆ ಮಳೆ ಸುರಿಯುತ್ತಿದ್ದರೂ ಗಣವೇಷಧಾರಿಗಳು ಮಾತ್ರ ಅದ್ಯಾವುದನ್ನು ಲೆಕ್ಕಿಸದೆ ಶಿಸ್ತುಬದ್ಧವಾಗಿ ಪಥಸಂಚಲನದಲ್ಲಿ ಸಾಗಿರುವುದು ಆರ್ಎಸ್ಎಸ್ನ ಶಿಸ್ತಿಗೆ ಹಿಡಿದ ಕೈಗನ್ನಡಿಯಾಗಿತ್ತು. ಈ ವೇಳೆ ಮಹಿಳೆಯರು ಕೇಸರಿ ಧ್ವಜ ಹಿಡಿದು ಭಾರತ ಮಾತೆಗೆ ಜಯವಾಗಲಿ ಎನ್ನುವ ಜೈಕಾರ ಕೂಗಿದರು. ಸೆಂಟ್ ಥಾಮಸ್ ಪ್ರೌಢಶಾಲೆಯ ಮೈದಾನದಿಂದ ಆರಂಭವಾದ ಪಥಸಂಚಲನ ಶ್ರೀ ದಂಡಿನ ದುರ್ಗಾ ದೇವಸ್ಥಾನ, ಶ್ರೀ ಮಾರುತಿ ಮಂದಿರ ಬಲಭಾಗ, ಶ್ರೀ ವಿಠಲ್ ರುಕ್ಮಾಯಿ ದೇವಸ್ಥಾನ, ಬಜಾರ್ ರಸ್ತೆ, ಮಾಸ್ತಿಕಟ್ಟೆ ತಲುಪಿ ಅಲ್ಲಿಂದ ಕಾಮತ್ ಹೋಟೆಲ್ ಬಲಭಾಗದ ರಸ್ತೆಯಿಂದ ಶರಾವತಿ ವೃತ್ತಕ್ಕೆ ಸಾಗಿತು. ನಂತರ ಬಜಾರ್ ರಸ್ತೆಯಲ್ಲಿ ತೆರಳಿ ಅರ್ಬನ್ ಬ್ಯಾಂಕ್ ರಸ್ತೆ ಮೂಲಕ ಬಸ್ ಸ್ಟ್ಯಾಂಡ್ ರಸ್ತೆಗೆ ತಲುಪಿ ಶ್ರೀ ಶನೇಶ್ವರ ದೇವಸ್ಥಾನ ಹತ್ತಿರ ಪಥಸಂಚಲನ ಮುಕ್ತಾಯಗೊಳಿಸಿದರು. ಶನಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಅಲ್ಪೋಪಹಾರದ ವ್ಯವಸ್ಥೆ ಮಾಡಿದ್ದರು. ಇನ್ನು ಪಥಸಂಚಲನದಲ್ಲಿ ವಿಭಾಗ ಸಂಘ ಚಾಲಕ ರಾಮಚಂದ್ರ ಕಾಮತ್, ವಿಭಾಗ ಪ್ರಚಾರಕ ಗಣೇಶ್ ಜಿ, ಶಾಸಕ ದಿನಕರ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗ್ಡೆ, ಪ್ರಮುಖರಾದ ನಾಗೇಶ್ ಕಾಮತ್, ವಿಡಿ ಭಟ್, ವಿಶ್ವನಾಥ್ ನಾಯಕ್, ಸಂಜು ಶೇಟ್, ರಾಮ ಜಾಲಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜು ಕಾಮತ್, ಶಿವಾನಂದ್ ಮೇಸ್ತಾ, ರಾಜು ಭಂಡಾರಿ ಮುಂತಾದ ಪ್ರಮುಖರು ಭಾಗವಹಿಸಿದ್ದರು. ನಾಗರಾಜ್ ನಾಯ್ಕ್, ನುಡಿಸಿರಿ ನ್ಯೂಸ್, ಹೊನ್ನಾವರ.